नमस्कार नहीं नोड़ता केजेफ न वन टॉप प्रोफेशनल ऑनलाइन न्यूज़ चैनल बीटीवी ना सुद्दिगळु निम्मेल्लरिगू स्वागत सुस्वागत ಸ್ನೇಹಿತರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರಿಪ್ಷನ್ ಇಸ್ ಫ್ರೀ ಆಫ್ ಕಾಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ ಸೊ ಯು ಕ್ಯಾನ್ ಬಿ ಅಪ್ಡೇಟೆಡ್ ಆನ್ ಕೆಜೆಫ್ ನಲ್ಲ ಸುದ್ದಿ ನಮ್ಮನ್ನು ಫಾಲೋ ಮಾಡಬೇಕೆಂದ್ರೆ ಫೇಸ್ಬುಕ್ ವಾಟ್ಸಪ್ ಟ್ವಿಟರ್ ಹಾಗೂ ಇನ್ಸ್ಟಾಗ್ರಾಮ್ನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ನೀಡಿದ್ವಿ ಕ್ಲಿಕ್ ಮಾಡ್ಕೊಳ್ಳಿ ಫಾಲೋ ಮಾಡ್ಕೊಳ್ಳಿ ಅಪ್ಡೇಟ್ ಆಗಿರಿ ಕೆಜೆಫ್ ನಲ್ಲ ಸುದ್ದಿ ಬಗ್ಗೆ ಇವತ್ತಿನ ಸುದ್ದಿ ನೋಡೋಣ 100% ಪ್ಯೂರ್ ಅಂಡ್ ಕ್ಲೀನ್ ನೋ ಕಾಂಪ್ರಮೈಸ್ ಬೆಸ್ಟ್ ಕ್ವಾಲಿಟಿ ಫ್ಯಾಮಿಲಿ ರೆಸ್ಟೋರೆಂಟ್ 100% Hamburg and Dindukal style biryani 100% Venus biryani near government maternity hospital maharaja road robert simpe champion reef sub jail na vishesha upakaragrahadalli bandhigalige shikshayinda badalavane karyakramavannu aayojisalagittu ವಿಶೇಷ ಉಪಕಾರಗೃಹ ಕೆಜಿಎಫ್ನಲ್ಲಿ 66ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಅನಕ್ಷರಸ್ಥ ಬಂದಿಗಳಿಗೆ ಜಿಲ್ಲಾ ಲೋಕ ಶಿಕ್ಷಣ ಸಮಿತಿ ಕೋಲಾರ ಮತ್ತು ಕಾರಾಗೃಹ ಸುಧಾರಣಾ ಇಲಾಖೆ ತಾಲೂಕು ಕಾನೂನು ಸೇವೆಗಳ ಸಮಿತಿ ಕೆಜಿಎಫ್ರವರ ಸಂಯುಕ್ತಾಶ್ರಯದಲ್ಲಿ ಶಿಕ್ಷೆಯಿಂದ ಬದಲಾವಣೆ ಎಂಬ ಸಾಕ್ಷರತಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಶ್ರೀ ಮಹೇಶ ಶಂ ಪಾಟೀಲ್ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ನಸ್ರತ್ ಮುಕ್ತಾರ್ ಅಹ್ಮದ್ ಖಾನ್ ಶ್ರೀ ಮಂಜುನಾಥ್ ಆರ್ ಕಿರಣ್ ಎಸ್ಪಿ ಮುರಳೀಧರ ಮಂಜುನಾಥ್ ನರಸಿಂಹಯ್ಯ ಎಸ್ಸಿ ಚಂದ್ರಶೇಖರ್ ಎಂಪಿ ನಡುವಿನ ಮನೆಯವರು ಅಧ್ಯಕ್ಷತೆಯನ್ನು ವಹಿಸಿದ್ದರು ಕೆಎಂ ರವಿಚಂದ್ರನ್ ಅವರು ನಿರ್ವಹಣೆ ಮಾಡಿದರು ಶ್ರೀ ತಿಪ್ಪಾರೆಡ್ಡಿ ವಕೀಲರು ಮತ್ತು ಕಾರಾಗೃಹದ ಕಾನೂನು ಸಲಹೆಗಾರರು ಸ್ವಾಗತ ಕೋರಿದರು ಮತ್ತು ಸಂಸ್ಥೆಯ ಸಿಬ್ಬಂದಿಯಾದ ವೀರೇಶ್ ಹನ್ರಾಳ್ ರವರು ವಂದನಾರ್ಪಣೆ ಮಾಡಿದರು ಕಾರಾಗೃಹದ ಅಧಿಕಾರಿಗಳು ಸಿಬ್ಬಂದಿಗಳು ಹಾಜರಿದ್ದರು ಮುಂಬೈ ಭಾಗ ಮುಂಬೈ ಸ್ಟೇಟಲ್ಲಿ ಇತ್ತು ಹೈದರಾಬಾದ್ ಕರ್ನಾಟಕ ಹೈದರಾಬಾದಲ್ಲಿ ಇತ್ತು ಬೆಂಗಳೂರು ಬಹುಶಃ ಮದ್ರಾಸ್ನಲ್ಲಿತ್ತು ಮತ್ತು ದಕ್ಷಿಣ ಕನ್ನಡ ಈಗ ಮಂಗಳೂರಿನ ಅದು ಮದ್ರಾಸ್ನಲ್ಲಿತ್ತು ಆವಾಗ ನಾವು ನಮ್ಮ ಸಂವಿಧಾನ ಆವಾಗಲೇ ಬಂದಿತ್ತು ಆದರೆ ಆವಾಗಲೇ ಅವರಿಗೆ ಭಾಷೆಯ ಆಧಾರದ ಮೇಲೆ
ಈ ಪ್ರಾಂತ್ಯಗಳನ್ನ ಒಂದುಗೂಡಿ ಒಂದು ರಾಜ್ಯ ಮಾಡಬೇಕು ಅಂತ ಅವಾಗೆ ಯಾಕಂತಂದ್ರೆ ಈಗ ಒಂದು ಓಪನ್ ಈಗ ಒಂದು ನಿವೇಶನ ಇದೆ ನಾನು ಅದೇ ಒಂದು ಬಂಗ್ಲೆ ಕಟ್ಟಬೇಕಂದ್ರೆ ಆಗಿದ ತಕ್ಷಣ ಆಗ್ತದೆ ಅದು ಟೈಮ್ ಹಿಡಿತದೆ ತಾನೆ ಅದಕ್ಕೆ 1950 ಸಂವಿಧಾನ ಬಂದರೂ ಕೂಡ 72ರವರೆಗೆ ಯಾಕಪ್ಪ ಆಯ್ತಂದ್ರೆ ಅದನ್ನ ನಾವು ಜನಗಣತಿ ಮಾಡಬೇಕಿತ್ತು ಜನಗಣತಿ ಅಂದರೆ ಭಾಷಾ ಆಧಾರದ ಮೇಲೆ ಆ ರೀತಿ ಎಲ್ಲ ರಾಜ್ಯದಲ್ಲೂ ಆಯ್ತು ಎಲ್ಲ ರಾಷ್ಟ್ರದಲ್ಲೂ ಆಯ್ತು ಅದು ಆ ರೀತಿಯಾದಾಗ ನಮ್ಮ ಕರ್ನಾಟಕದಲ್ಲೂ ಆಯಿತು ಕರ್ನಾಟಕದಲ್ಲಿ ಆದಾಗ ಇಂತಿಂಥ ಪ್ರಾಂತ್ಯಗಳಲ್ಲಿ ಜನಗಳು ಇಂತಿಂಥ ಈ ಭಾಷಿಕರು ಜಾಸ್ತಿ ಇದ್ದಾರೆ ಇದನ್ನೆಲ್ಲ ಒಂದು ಮಾಡಬೇಕು ಈಗ ಉದಾಹರಣೆ ನಿಮ್ಮ ಒಂದು 10 ಜನ ಅಂತಂಬ್ರು ಇರ್ತಾರಂತ ತಿಳಪ್ಪ ಆ ಪ್ರತಿಯೊಬ್ಬರು ಅಂತಂಬ್ರಿಗೆ 4-5 ಮಕ್ಕಳು ಇರ್ತಾರಂತ ತಿಳಪ್ಪ ಆವಾಗ ಎಲ್ಲೆಲ್ಲೋ ಹಂಚಿ ಹೋಗಿರ್ತಾರೆ ಹಬ್ಬ ನುಡಿದಾಗ ಒಟ್ಟು ಕೊಟ್ಟು ಕೊಡ್ತಾರೆ ಸಪೋಸ್ ಅವ್ರಿಗೆ ಗೊತ್ತಿದ್ದಾರೆ ಫೋನ್ ಮಾಡೋಕ್ಕೆ ಇರ್ತಾರೆ ಬರ್ತಾರೆ ಅವ್ರು ಗೊತ್ತೇ ಇಲ್ಲಪ್ಪ ಅವನಿಲ್ಲದನ ಅಂತ ಹೆಂಗೆ ಕೂಡಿಸ್ತಿ ಅವ್ರನ್ನ ಆ ರೀತಿ ಇವರೇನು ಮಾಡಿದ್ರು ಗಣತಿ ಮಾಡಿದ್ರು ಭಾಷಾ ಆಧಾರದ ಮೇಲೆ ಆಮೇಲೆ ಆ ಹಿಂತಿಂತ ಅಲ್ಲಿ ಇಲ್ಲಿದ್ದಾರೆ ಇಲ್ಲಿದ್ದಾರೆ ಇವರೆಲ್ಲ ಕನ್ನಡ ಇದೆಲ್ಲ ನೋಡಿದ್ರೆ ಪೂರ್ತಿ ಕನ್ನಡ ಜನ ಇದ್ದಾರಪ್ಪ ಇದು ಸಪ್ರೇಟ್ ಒಂದು ಪ್ರತ್ಯೇಕ ಒಂದು ಕರ್ನಾಟಕ ರಾಜ್ಯ ಮಾಡೋಣ ಅಂತ ಅವಾಗ ಆ ರೀತಿ ಹಮ್ಮಿಕೊಂಡಾಗ ನಮ್ಮದು ಮುಂಬೈ ರೀಜನ್ ಇದ್ದದ್ದು ಬೆಳಗಾಂ ನಂದು ಆ್ಯಕ್ಚುಲಿ ನಾನು ಬೆಳಗಾಂದ ಬರ್ತೀನಿ ಅದು ಬೆಳಗಾಂದ ಇದು ಬಂತು ಆಮೇಲೆ ಬೆಂಗಳೂರು ಮದ್ರಾಸ್ನಿಂದ ಈ ಕಡೆ ಬಂದಿತ್ತು ದಕ್ಷಿಣ ಕನ್ನಡ ಮಂಗಳೂರು ಈ ಕಡೆ ಬಂತು ಹೈದರಾಬಾದ್ ಕೆಲವೊಂದು 5 ಜಿಲ್ಲೆಗಳು ಬರ್ತಾವಲ್ಲ ಅದು ಈ ಕಡೆ ಬಂದುಬಿಟ್ಟು ಬಂದವಾಗ ನಮ್ಮದು ರಾಜ್ಯದ ಏಕೀಕರಣ ಆಯಿತು ಅವಾಗ ಓಕೆನಾ ಆ ಏಕೀಕರಣ ಆದ ದಿನಾನೇ ಇವತ್ತು ಅದಕ್ಕೆ ನಾವು ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿ ಉದ್ಘಾಟಿಸಿರುವಂಥ ಅಪ್ಪರ ಶ್ರೇಣಿ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು ಆಗಿರುವಂಥ ತಾಲೂಕು ಕಾನೂನು ಸೇವೆಗಳ ಸಮಿತಿ KGF ಶ್ರೀ ಮಹೇಶ್ ಎಂ ಪಾಟೀಲ್ ಸರ್ ಅವರಿಗೆ ಈ ನಮ್ಮ ಸಂಸ್ಥೆಯ ಅಧೀಕ್ಷಕರಿಂದ ವತಿಯಿಂದ ಹಾಗೂ ನಮ್ಮ ಕಾರಾಗೃಹ ಸಿಬ್ಬಂದಿ ವರ್ಗದ ವತಿಯಿಂದ ಹಾಗೂ ನಮ್ಮ ಕಾರಾಗೃಹ ಎಲ್ಲ ಬಂದಿ ನಿವಾಸಿಗಳ ವತಿಯಿಂದ ತುಂಬ ಹೃದಯದ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿರುವಂತಹ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು JMMC KGF ಸದಸ್ಯ ಕಾರ್ಯದರ್ಶಿಗಳು ಆಗಿರುವಂಥ ಶ್ರೀಮತಿ ನಸರತ್ ಮುಕ್ತಾರ್ ಖಾನ್ ಅಹಮದ್ ಖಾನ್ ಮೇಡಮ್ ಅವರಿಗೂ ಸಹಿತ ನಮ್ಮ ಕಾರಾಗೃಹದ ವತಿಯಿಂದ ಅದೇ ರೀತಿ ಇನ್ನೋರ್ವ ಅಪರ ಸಿವಿಲ್ ನ್ಯಾಯಾಧೀಶರು JMMC KGF ಶ್ರೀ ಕಿರಣ್ SP ಸರ್ ಅವರಿಗೂ ಸಹಿತ ಈ ನಮ್ಮ ಕಾರಾಗೃಹದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಈಗ ತಾನೇ ತೆರಳಿರುವಂಥ DYSP ಸರ್ ಶ್ರೀ ಮುರಳೀಧರ್ ಸರ್ ಸಹಿತ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಸೂಕ್ತ ಶಿಕ್ಷಣಾಧಿಕಾರಿಗಳಾಗಿರುವಂಥ ಶ್ರೀ ಚಂದ್ರಶೇಖರ್ SC ಸರ್ KGF ಇವರಿಗೂ ಸಹಿತ ನಮ್ಮ ಕಾರಾಗೃಹದ ವತಿಯಿಂದ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಈಗ ತಾನೇ ಮಾತಾಡಿ ತೆರಳಿದರು ವಕೀಲರ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀ SN ರಾಜಗೋಪಾಲಗೌಡರು ಸಾಹೇಬರಿಗೂ ಸಹಿತ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಶ್ರೀ ಜಿಲ್ಲಾ ಲೋಕ ಶಿಕ್ಷಣಾಧಿಕಾರಿಗಳು ಆಗಿರುವಂಥ ಶ್ರೀ ನರಸಿಂಹಯ್ಯ ಸಾಹೇಬ್ರವರಿಗೂ ಸಹಿತ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಇನ್ನುಳಿದ ಎಲ್ಲ ಗಣ್ಯ ಮಾನ್ಯರಿಗೂ ಸಹಿತ ಸಾರಿ ಸರ್ ನಮ್ಮ ಕಾರಾಗೃಹದ ಅಧೀಕ್ಷಕರಾಗಿರುವಂಥ ಶ್ರೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀ MP ನಡೀನ್ ಮನಿ ಸಾಹೇಬ್ರವರಿಗೂ ಸಹಿತ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೂ ಸಹಿತ ಪತ್ರಿಕಾ ಮಾಧ್ಯಮದವರಿಗೂ ಸಹಿತ ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುತ್ತ ತಾವು ಬಂದು ನಿವಾಸಿಗಳಿಗೂ ಸಹಿತ ಈ ಕಾರ್ಯಕ್ರಮದ ಪರವಾಗಿ ವಂದನೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ವಂದನಾರ್ಪಣೆಯನ್ನು ಮುಗಿಸುತ್ತಿದ್ದೇನೆ. ಜಯ ಹಿಂದ್. ಬಂದು ತಮಗೆ ಕೆಲವೊಂದು ಶಿಕ್ಷಣ ಬಗ್ಗೆ ತಿಳುವಳಿಕೆ ನೀಡಿರುತ್ತಾರೆ. ಹಾಗೆ ತಾವು ಜೈಲದಲ್ಲಿ ಏಕೆ ಬಂದರೆ ಏನು ಅನ್ನೋದು ತಾವು ತಿದ್ಕೊಂಡು ಮುಂದೆ ತಾವು ಒಳ್ಳೆಯ ಮಾನವರಾಗಿ ಬದುಕಬೇಕು ಅಂತ ಇದೆಲ್ಲ ಅಧಿಕಾರಿಗಳು ಹೇಳಿದ್ದಾರೆ. ಅದರಂತೆ ತಾವು ನಡೆದುಕೋಬೇಕಂತ ಹೇಳಿ ಎರಡು ಮಾತು ನಾನು ಮುಗಿಸ್ತೇನೆ. ಇಂದು ದಿನಾಂಕ 1/11/2021 ಕೋಲಾರ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೋಲಾರ, ಭುವನೇಶ್ವರಿ ಕನ್ನಡ ಸಂಘ ಕೋಲಾರ ಇವರ ವತಿಯಿಂದ 2021ನೇ ಸಾಲಿನ ಕೋಲಾರ ಜಿಲ್ಲಾ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ತೋಟಗಾರಿಕಾ ಇಲಾಖೆ ಹಾಗೂ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಮುನಿರತ್ನಂ ಅವರು ನೀಡಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಲೋಕಸಭಾ ಸದಸ್ಯರಾದ ಶ್ರೀ ಮುನಿಸ್ವಾಮಿ ಹಾಗೂ ಕೋಲಾರ ವಿಧಾನಸಭಾ ಸದಸ್ಯರಾದ ಶ್ರೀ ಶ್ರೀನಿವಾಸಗೌಡ, ಕೋಲಾರ ಜಿಲ್ಲಾಧಿಕಾರಿ ಶ್ರೀ ಶೆಲ್ವಮಣಿಯವರು,
ಭುವನೇಶ್ವರಿ ಕನ್ನಡ ಸಂಘದ ಅಧ್ಯಕ್ಷರಾದ ಶ್ರೀ ಕೆಆರ್ ತ್ಯಾಗರಾಜ್ ಮತ್ತಿತರರು ಉಪಸ್ಥಿತರಿದ್ದರು. ಕಾಯಕಿ ವೇದಿಕೆ ಬರಬೇಕಾ ಕೊರ್ತಾ ಇದ್ದೇನೆ. ಶ್ರೀಮತಿ ರತ್ನಮ್ಮ ರೈತ ಮಹಿಳೆ ಶ್ರೀರಾಸ್ಪುರ ತಾಲೂಕು ದಯವಿಟ್ಟು ತಾವು ವೇದಿಕೆ ಬರುವಂತೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿ ಶ್ರೀ ಬಿಸಪ್ಪಗೌಡ ಸರ್ ಅವರು ಯೋಗ ಮತ್ತು ಕಾನೂನು ಸೇವೆಯಲ್ಲಿ ಬಹಳಷ್ಟು ಸೇವೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಕೋಲಾರದವರು ಶ್ರೀ ಬಿಸಪ್ಪಗೌಡ ಸರ್ ಅವರು ದಯವಿಟ್ಟು ವೇದಿಕೆ ಬರುವಂತೆ ಕೊಡ್ತಾ ಇದ್ದೇನೆ. ಚಪ್ಪಾಳೆಯೊಂದಿಗೆ ಆತ್ಮೀಯರೇ, ಚಪ್ಪಾಳೆಯೊಂದಿಗೆ ಕನ್ನಡ ಮನಸ್ಸುಗಳೇ, ಗೋಕಾಕ್ ಮತ್ತು ಸರೋಜಿನಿ ಮಹಿಷಿ ವರದಿಗಳ ಹೋರಾಟಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಂತಹ ಅಶೋಕ್ ಲೋಣಿನವರು ಪ್ರಸ್ತುತ ಕಾರ್ಮಿಕ ಸಂಘದ ಜಂಟಿ ಕಾರ್ಯದರ್ಶಿಯಾಗಿ, ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ, ಕಾರ್ಮಿಕ ನಿಧಿಯ ಕಾರ್ಯದರ್ಶಿಯಾಗಿ ಚುನಾಯಿತಗೊಂಡು ಶರಣ ಸಾಹಿತ್ಯ ಪರಿಷತ್ ಜಿಲ್ಲಾ ಕಾರ್ಯದರ್ಶಿಗಳಾಗಿ ಸೇವೆಯನ್ನು ಸಲ್ಲಿಸಿದ ಅವರಿಗೆ ಧನ್ಯವಾದಗಳು, ಅಭಿನಂದನೆಗಳು ಸರ್. ಸ್ವಾತಂತ್ರ್ಯ ಹೋರಾಟಗಾರ ಶ್ರೀ ಕೆ ವಾಸುದೇವ್ ಮತ್ತು ಶ್ರೀಮತಿ ಗಂಗಾಬಾಯಿರವರ ಮಗನಾಗಿ ವಿಶ್ವ ಅವರು ಕುಂದಾಪುರದಲ್ಲಿ 1963 ಜನಿಸಿದಂತವರು. ಶ್ರೀಧರು ಕೊಂಕಣಿ ಕನ್ನಡ ಶಕ್ತಿ ಕೇಂದ್ರವನ್ನ ದಯಮಾಡಿ ನಮ್ಮ ಮೂರು ಜನ ಅವರು ಸಹ ವೇದಿಕೆಗೆ ಆಹ್ವಾನಿಸ್ತಾ ಇದ್ದಾರೆ. ದಯವಿಟ್ಟು ಬರಬೇಕು. ಶ್ರೀ ಸುಲೇಮಾನ್ ಖಾನ್ ಕೋಲಾರ ಕನ್ನಡ ಪರ ಕಾಯಕ, ದಯವಿಟ್ಟು ಕಾಯಕಿ ವೇದಿಕೆ ಬರಬೇಕಾ ಕೊಡ್ತಾ ಇದ್ದೇನೆ. ಶ್ರೀಮತಿ ರತ್ನಮ್ಮ ರೈತ ಮಹಿಳೆ ಶ್ರೀರಾಸ್ಪುರ ತಾಲೂಕು ದಯವಿಟ್ಟು ತಾವು ವೇದಿಕೆ ಬರುವಂತೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿ ಶ್ರೀ ಬಿಸಪ್ಪಗೌಡ ಸರ್ ಅವರು ಯೋಗ ಮತ್ತು ಕಾನೂನು ಸೇವೆಯಲ್ಲಿ ಬಹಳಷ್ಟು ಸೇವೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಕೋಲಾರದವರು ಶ್ರೀ ಬಿಸಪ್ಪಗೌಡ ಸರ್ ಅವರು ದಯವಿಟ್ಟು ವೇದಿಕೆ ಬರುವಂತೆ ಕೊಡ್ತಾ ಇದ್ದೇನೆ. ಚಪ್ಪಾಳೆಯೊಂದಿಗೆ ಆತ್ಮೀಯರೇ, ಚಪ್ಪಾಳೆಯೊಂದಿಗೆ ಕನ್ನಡ ಮನಸ್ಸುಗಳೇ, ಗೋಕಾಕ್ ಮತ್ತು ಸರೋಜಿನಿ ಮಹಿಷಿ ವರದಿಗಳ ಹೋರಾಟಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಂತಹ ಅಶೋಕ್ ಲೋಣಿನವರು ಪ್ರಸ್ತುತ ಕಾರ್ಮಿಕ ಸಂಘದ ಜಂಟಿ ಕಾರ್ಯದರ್ಶಿಯಾಗಿ, ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ, ಕಾರ್ಮಿಕ ನಿಧಿಯ ಕಾರ್ಯದರ್ಶಿಯಾಗಿ ಚುನಾಯಿತಗೊಂಡು ಶರಣ ಸಾಹಿತ್ಯ ಪರಿಷತ್ ಜಿಲ್ಲಾ ಕಾರ್ಯದರ್ಶಿಗಳಾಗಿ ಸೇವೆಯನ್ನು ಸಲ್ಲಿಸಿದ ಅವರಿಗೆ ಧನ್ಯವಾದಗಳು, ಅಭಿನಂದನೆಗಳು ಸರ್. ಸ್ವಾತಂತ್ರ್ಯ ಹೋರಾಟಗಾರ ಶ್ರೀ ಕೆ ವಾಸುದೇವ್ ಮತ್ತು ಶ್ರೀಮತಿ ಗಂಗಾಬಾಯಿರವರ ಮಗನಾಗಿ ವಿಶ್ವ ಅವರು ಕುಂದಾಪುರದಲ್ಲಿ 1963 ಜನಿಸಿದಂತವರು. ಶ್ರೀಧರು ಕೊಂಕಣಿ ಕನ್ನಡ ಇಂಗ್ಲಿಷ್ ತುಳು ಹಿಂದಿ 5 ಭಾಷೆ ಬಲ್ಲವರಾಗಿದ್ದು ಇವರ ವಿದ್ಯಾಭ್ಯಾಸ ಕುಂದಾಪುರದ ಬಂಡಕಾರ್ಸ್ ಕಾಲೇಜಿನಲ್ಲಿ ಪದವಿ ವ್ಯಾಸಂಗ, ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಬಿಕಾಂ ಪದವಿರಾಗಿರ್ತಾರೆ. ಸದರಿಯವರ ಮಾತೃಭಾಷೆ ಕೊಂಕಣಿ ಭಾಷೆಯಾಗಿರ್ತದೆ. 35 ವರ್ಷಗಳಿಂದ ಪತ್ರಕರ್ತ ಕನ್ನಡ ದೈನಿಕಗಳಾದ ಮುಂಗಾರು, ಸಂಯುಕ್ತ ಕರ್ನಾಟಕ, ಕನ್ನಡ ಪ್ರಭಾ ಹಾಗೂ ಇಂಗ್ಲಿಷ್ ದೈನಿಕ ವಿಜಯ್ ಟೈಮ್ಸ್ ದಿ ಹಿಂದೂ ಪತ್ರಿಕೆಗಳಲ್ಲಿ ಮುಖ್ಯ ಉಪಸಂಪಾದಕ, ಸ್ಥಾನಿಕ ಸಂಪಾದಕ, ಪ್ರಧಾನ ವರದಿಗಾರ ಮುಂತಾದ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು 12 ಹೆಚ್ಚು ಕೃತಿಗಳನ್ನ ಪ್ರಕಟವಾಗಿದ್ದು ಕನ್ನಡ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಗೆ ಭಾಜನರಾಗಿರ್ತಾರೆ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ವಿಶ್ವ ಕುಂದಾಪುರವರನ್ನ ಈ ಒಂದು ವೇದಿಕೆಯಲ್ಲಿ ಎಲ್ಲ ಗೌರವಂತ ಗಣ್ಯರು ಸನ್ಮಾನಿಸಲಾಗ್ತಾ ಇದೆ. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಇಸ್ವಿಯಲ್ಲಿ ದಿವಂಗತ ಅಬ್ದುಲ್ ಸತ್ತಾರ್ ಖಾನ್ ಹಾಗೂ ಫಾತಿಮಾ ಬೇಗಂ ಅವರ ಮಗನಾಗಿ ಜನಿಸಿ ಸುಲೇಮಾನ್ ಖಾನ್ ಸುಮಾರು 75 ವರ್ಷ ವಯಸ್ಸಿನವರಾಗಿದ್ದು ಎಸ್ಎಸ್ಎಲ್ಸಿ ಪಿಸಿಎಚ್ ಹಾಗೂ ಹಿಂದಿ ಪದವೀಧರರಾಗಿ ಸಂಸ್ಕೃತ ಭಾಷೆ ಬಲ್ಲವರಾಗಿದ್ದು ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದರು. ಸದರಿಯವರಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಜನಮೆಚ್ಚಿದ ಶಿಕ್ಷಕ, ರಾಜ್ಯ ಉತ್ತಮ ಶಿಕ್ಷಕ, ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಯಲ್ಲಿ ಗೌರವಿಸಿದೆ. ಶಿಕ್ಷಣ, ಸಾಹಿತ್ಯ, ಸಾಂಸ್ಕೃತಿಕ, ಸಮಾಜ ಸೇವೆ ಕನ್ನಡದ ಅಭಿಮಾನಿಯಾಗಿ ಹಲವು ಕ್ಷೇತ್ರಗಳಲ್ಲಿ ತಮ್ಮ ಚಾಪನ ಕೊಡಿಸುವಂತಹ ಸುಲೇಮಾನ್ ಖಾನ್ ಅವರನ್ನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಅವರನ್ನ ಗೌರವಿಸಲಾಗ್ತಾ ಇದೆ. ಯೋಗ ಮತ್ತು ಕಾನೂನು ಕ್ಷೇತ್ರದಲ್ಲಿ ಅಲ್ಪಮ ಸೇವೆ ಸಲ್ಲಿಸಿದ್ದಕ್ಕಾಗಿ 18-7-1937 ಕೆಂಪೋಟಿ ಗ್ರಾಮದಲ್ಲಿ ಜನಿಸಿರುವಂತಹ ದಿವಂಗತ ಶ್ರೀ ಹನುಮಪ್ಪನವರ ಪುತ್ರರಾಗಿ ಬಡ ರೈತ ಕುಟುಂಬದಲ್ಲಿ ಜನಿಸಿ ಸರ್ಕಾರಿ ಪ್ರಾಥಮಿಕ ಶಾಲೆ ಕೆಂಗೋಡಿನಲ್ಲಿ ಮಾಧ್ಯಮ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಹಾಗೂ ಬಿಎಸ್ಸಿ ಪದವಿಯನ್ನು ಸರ್ಕಾರಿಸಿ ಕೆಂಗೋಡಿ ಗ್ರಾಮದಲ್ಲಿ ಜನಿಸಿರುವಂತಹ ದಿವಂಗತ ಶ್ರೀ ಹನುಮಪ್ಪನವರ ಪುತ್ರರಾಗಿ ಬಡ ರೈತ ಕುಟುಂಬದಲ್ಲಿ ಜನಿಸಿ ಸರ್ಕಾರಿ ಪ್ರಾಥಮಿಕ ಶಾಲೆ ಕೆಂಗೋಡಿನಲ್ಲಿ ಮಾಧ್ಯಮ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಹಾಗೂ ಬಿಎಸ್ಸಿ ಪದವಿಯನ್ನು ಸರ್ಕಾರಿ ಸೆಂಟ್ರಲ್ ಕಾಲೇಜನ್ನು ಪೂರೈಸಿ ಕಾನೂನು ಪದವಿಯನ್ನ ಸರ್ಕಾರಿ ಕಾನೂನು ಕಾಲೇಜು ಬೆಂಗಳೂರಿನಲ್ಲಿ ಪೂರೈಸಿ ಈಗ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ನ ಗೌರವಾಧ್ಯಕ್ಷರಾಗಿ, ಕೋಲಾರ ಜಿಲ್ಲಾ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷರಾಗಿ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವಂತಹ ಶ್ರೀಯುತ ಸನ್ಮಾನ್ಯ ಬಿಸಪ್ಪಗೌಡರನ್ನ ರಾಜ್ಯ ಪ್ರಶಸ್ತಿ ಪುರಸ್ಕೃತರು. ಅವರನ್ನ ಈ ಒಂದು ವೇದಿಕೆಯಲ್ಲಿ ಕೋಲಾರ ಜಿಲ್ಲೆಯ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಅವರಿಗೆ ಈ ಒಂದು ವೇದಿಕೆಯಲ್ಲಿ ಸನ್ಮಾನಿಸಲಾಗಿದೆ. ಅವರಿಗೆ ಅಭಿನಂದನೆಗಳು ಸರ್. ಆದ್ಮೇಲೆ ಅದೇ ರೀತಿ ಈ ದಿನ ಬೆಂಗಳೂರಿನ ಸಂಜೆ ಮಾನ್ಯ ಮುಖ್ಯಮಂತ್ರಿಗಳ ಹಸ್ತದಿಂದ 66 ಮಹನೀಯರು ಈ ಸಾಲಿನ ರಾಜ್ಯಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಅದರಲ್ಲಿ ಈಗಾಗಲೇ ತಮ್ಗೆ ಗೊತ್ತಿರೋ ಹಾಗೆ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಗ್ರಾಮದ ಈ ಒಂದು ನಾದಸ್ವರ
ವಿಭಾಗದಲ್ಲಿ ಬಹಳ ಸೊಗಸಾದಂತ ತಮ್ಮ ಅಪಾರವಾದ ಸೇವೆಯನ್ನು ಸಲ್ಲಿಸಿ ಶ್ರೀ ನಾದಸ್ವರ ವಿದ್ಯಾನ್ ಸಿ ತ್ಯಾಗರಾಜ್ ಅವರಿಗೆ ಇಂದು ರಾಜ್ಯ ಮಟ್ಟದ ಪ್ರಶಸ್ತಿ ಸಿಗ್ತಾ ಇದೆ. ಜೋರಾದ ಸಂಭಾವನೆ. ಅವ್ರ ಬಗ್ಗೆ ಒಂದು ಕಿರು ಮಾಹಿತಿ ಇಲ್ಲಿದೆ. ಕುಡಿಯನೂರು ರಾಜೇಂದ್ರನವರು ಕೋಲಾರ ಜಿಲ್ಲಾ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಕರ್ನಾಟಕ ರಾಜ್ಯ ಸವಿತಾ ಕಲಾವಿದ ಸಮಾವೇಶ ರವೀಂದ್ರ ಕಲಾಕ್ಷೇತ್ರ ಬೆಂಗಳೂರು ಕಲಾರತ್ನ ಪ್ರಶಸ್ತಿ 2013 ರಂಗಶ್ರೀ ಕಲಾ ಸಂಸ್ಥೆ ಬೆಂಗಳೂರು ಬೆಳ್ಳಿ ಹಬ್ಬದಲ್ಲಿ ರಂಗಶ್ರೀ ಸಂಗೀತ ರತ್ನ ಪ್ರತಿಭಾ ಪುರಸ್ಕಾರ ಮಾಸ್ತಿ ವೆಂಕಟೇಶಯ್ಯ ಕೃಪಾ ಘೋಷಿತ ಮಂಡಳಿ ಪ್ರಶಸ್ತಿ ಗಂಗಾಧರಂ ಸ್ಮಾರಕ ಪ್ರಶಸ್ತಿ ಬೇತ್ಮಂಗಲ ನಾನಾ ಸಿಂಧು ಪ್ರಶಸ್ತಿ ಸಾರಕಿ ಬೆಂಗಳೂರು ಕೋಲಾರ ಜಿಲ್ಲೆಯಿಂದ ಇಡೀ ಕರ್ನಾಟಕದಲ್ಲಿ ನೀಡುತ್ತಿರುವಂತಹ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಕೋಲಾರ ಜಿಲ್ಲೆಯಿಂದ ನಾದಸ್ವರ ವಿದ್ವಾನ್ ಸಿ ತ್ಯಾಗರಾಜ್ರವರು ಆಯ್ಕೆ ಆಗಿದ್ದಾರೆ. ತಮ್ಮೆಲ್ಲರ ಜೋರದ ಪ್ರೀತಿಯ ಚಪ್ಪಾಳೆ ಅಂತ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇಂದು ಸಂಜೆ ನಡೆಯುವಂತ ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ಅವರು ಬೆಂಗಳೂರಿನಲ್ಲಿ ಆ ಒಂದು ಪ್ರಶಸ್ತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳ ಕೈಯಾರೆ ಸ್ವೀಕರಿಸಿದ್ದಾರೆ. ಅವರಿಗೆ ಈ ಒಂದು ವೇದಿಕೆ ಪರವಾಗಿ ಕೋಲಾರ ಸಮಸ್ತ ನಮ್ಮ ಕನ್ನಡದ ಮನಸ್ಸಿನ ಪರವಾಗಿ ಈ ಒಂದು ಜೋರು ಚಪ್ಪಾಳೆಯೊಂದಿಗೆ ಶುಭಾರೈಸೋಣ. ಶ್ರೀಮತಿ ರತ್ನಮ್ಮನವರು ರೇಷ್ಮೆ ಕೃಷಿ ಸಿರಿಧಾನ್ಯ ಬೆಳೆ ಮೌಲ್ಯವರ್ಧಿತ ಉತ್ಪನ್ನಗಳ ತಯಾರಿಕೆ ಜೇನು ಕೃಷಿಯಲ್ಲಿ ಸಾಧನೆ ಮಾಡಿರುವಂತ ಪ್ರಗತಿಪರ ರೈತ ಮಹಿಳೆ ಶ್ರೀಮತಿ ರತ್ನಮ್ಮ ಕೋಮ್ ನಾರಾಯಣ ಸ್ವಾಮಿ ಅವರು ಗುಂಡಮರದ ಗ್ರಾಮ ಶ್ರೀನಿವಾಸಪುರ ತಾಲೂಕು ಇವರು ಸಮಗ್ರ ಕೃಷಿಯೊಂದಿಗೆ ಸಿರಿಧಾನ್ಯಗಳನ್ನು ಬೆಳೆದು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ತಯಾರಿಸಿ